हेलो स्टूडेंट्स, वेलकम बैक टू मई चैनल। इवत्तु सेवेंथ स्टैंडर्ड फर्स्ट लैंग्वेज पाठ ऐदु मैलार महादेव। मैलार महादेव अन्नोरु नमगे स्वातंत्र्य तंदु कोट्टवरल्लि इवरु ओब्बरागिद्दारे। आदरे इवर हेसरु तुंबा जनरिगे गोत्ते इल्ल, आदरे इवरु नम्म देशक्के स्वातंत्र्य तंदु कोडोदरल्लि एष्टु श्रम पट्टिद्दारे मत्ते अदरिंद इवर प्राणवन्ने कोडबेकायितु अन्नोदु यारिगू गोत्तिल्ल। सो आदरिंद ई मैलार महादेव ಈತನ ಪಾಠದಲ್ಲಿ ನಾವು ಅವರು ಇವರು ಕೂಡ ನಮ್ಮ ದೇಶಕ್ಕೆ ಹೋರಾಡಿದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರಲ್ಲಿ ಇವರು ಒಬ್ಬರು ಅನ್ನೋದನ್ನ ನಾವು ತಿಳ್ಕೊಬಹುದು। ಬನ್ನಿ ಪಾಠ ಶುರು ಮಾಡೋಣ। ಪ್ರವೇಶ। ನಾವೀಗ ಸ್ವತಂತ್ರ ಭಾರತದಲ್ಲಿದ್ದೇವೆ ಅಲ್ವಾ। ನಾವಿವಾಗ ನಮ್ಮ ದೇಶ ಏನಾಗಿದೆ, ಇವಾಗ ಸ್ವಾತಂತ್ರ್ಯವಾಗಿದೆ। 1943 ಕ್ಕಿಂತ ಹಿಂದೆ ಭಾರತದ ಆಡಳಿತ ಬ್ರಿಟಿಷರ ಕೈಯಲ್ಲಿತ್ತು ಅಲ್ವಾ। 1943 ಕ್ಕಿಂತ ಹಿಂದೆ ಏನಾಗಿತ್ತು, ನಮ್ಮ ದೇಶ ಯಾರ ವಶವಾಗಿತ್ತು, ಬ್ರಿಟಿಷರ ವಶವಾಗಿತ್ತು। ಅವರು ನಮ್ಮ ದೇಶದಲ್ಲಿ ಆಡಳಿತವನ್ನ ನಡೆಸುತ್ತಾ ಇದ್ದರು। ಬ್ರಿಟಿಷರಿಂದ ಭಾರತವನ್ನು ಬಿಡಿಸಿಕೊಳ್ಳಲು ಹಲವಾರು ಮಂದಿ ಹೋರಾಡಿದರು ಅಲ್ವಾ। ನಮ್ಮ ದೇಶವನ್ನು ಈ ಬ್ರಿಟಿಷರಿಂದ ಬಿಡಿಸಿಕೊಳ್ಳಲು, ಬ್ರಿಟಿಷರಿಂದ ನಮ್ಮ ದೇಶವನ್ನು ಸ್ವಾತಂತ್ರ್ಯಗೊಳಿಸಲು ಹಲವಾರು ಜನರು ಏನು ಮಾಡಿದ್ದಾರೆ, ಹೋರಾಟವನ್ನು ನಡೆಸಿದ್ದಾರೆ। ಮೋಹನದಾಸ ಕರಮಚಂದ್ರ ಗಾಂಧಿಯವರು ನೇತೃತ್ವದಲ್ಲಿ ಅಹಿಂಸಾತ್ಮಕ ಹೋರಾಟವೇ ನಡೆಯಿತು। ಯಾರ ಮುಖಾಂತರ? ನಮ್ಮ ಮೋಹನದಾಸ ಕರಮಚಂದ್ರ ಗಾಂಧಿ, ನಮ್ಮ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ, ಅಂತಂದರೆ ಅವರ ಲೀಡರ್ಶಿಪ್ನಲ್ಲಿ, ಅಂದರೆ ನೇತೃತ್ವದಲ್ಲಿ ಅಂತಂದರೆ ಅವರ ಲೀಡರ್ಶಿಪ್ನಲ್ಲಿ ಅಹಿಂಸಾತ್ಮಕ, ಅಂತಂದರೆ ಹಿಂಸೆಯನ್ನೇ ಕೊಡದೆ, ಯಾರಿಗೂ ತೊಂದರೆಯನ್ನು ಕೊಡದೆ ನಾವು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿರೋದನ್ನು ನಾವು ನೋಡ್ಬೋದು। ಭಾರತದಾದ್ಯಂತ ಹಲವರು ಈ ಚಳುವಳಿಯಲ್ಲಿ ಭಾಗವಹಿಸಿದ್ದರು। ನಮ್ಮ ಭಾರತದಲ್ಲಿ ಹೆಚ್ಚಿನ ಜನರು ಈ ಚಳುವಳಿಯಲ್ಲಿ, ಹೋರಾಟದಲ್ಲಿ ಗಾಂಧೀಜಿಯವರ ಜೊತೆ ಭಾಗವಹಿಸಿದ್ದರು। ಕರ್ನಾಟಕದಿಂದಲೂ ಹಲವಾರು ಜನ ಗಾಂಧೀಜಿಯವರ ಕಡೆಗೆ ಒಗ್ಗೊಟ್ಟು ಸ್ವಾತಂತ್ರ್ಯಕ್ಕಾಗಿ ನಡೆದ ಚಳುವಳಿಯಲ್ಲಿ ಭಾಗವಹಿಸಿದರು ಎಂದು, ನಮ್ಮ ಕರ್ನಾಟಕದಲ್ಲೂ ಕೂಡ ಹಲವಾರು ಜನ ಗಾಂಧೀಜಿಯವರ ಕಡೆಗೆ ಒಗ್ಗೊಟ್ಟು, ಅಂದರೆ ಅವರಿಗೆ ಸಹಾಯವನ್ನು ಮಾಡೋದಕ್ಕೆ, ಸ್ವಾತಂತ್ರ್ಯವನ್ನು ತಂದುಕೊಡೋದರಲ್ಲಿ ಅವರಿಗೆ ಅವರು ಕೈ ಜೋಡಿಸಿ, ಅದರ ಚಳುವಳಿಯು ಕೂಡ ಅವರು ನಮ್ಮ ಕರ್ನಾಟಕದಿಂದ ಹೆಚ್ಚಿನ ಜನರು ಭಾಗವಹಿಸಿದರು। ಕೆಲವರು ಈ ಹೋರಾಟದಲ್ಲಿ ಹುತಾತ್ಮರು ಆದರು, ಕೆಲವರು ಏನಾದರೂ ಈ ಹೋರಾಟದಲ್ಲಿ ಹುತಾತ್ಮರು ಅಂತಂದರೆ ಅವರು ದೇಹ ಪ್ರಾಣತ್ಯಾಗ ಮಾಡಿದ್ರು, ಅಂದರೆ ಅವರು ಕೂಡ ಹೋರಾಟದಲ್ಲಿ ಸತ್ತು ಹೋಗ್ತಾರೆ। ಹೀಗೆ ಹೋರಾಟ ಮಾಡಿ ಹುತಾತ್ಮರಾದವರಲ್ಲಿ ಒಬ್ಬರು ಮೈಲಾರ ಮಹಾದೇವ। ಇದೇ ರೀತಿಯಾಗಿ ಸ್ವಾತಂತ್ರ್ಯ ತಂದುಕೊಡೋದಕ್ಕೋಸ್ಕರ ಗಾಂಧೀಜಿಯವರ ಜೊತೆ ಹೋರಾಡಿದ ಹಲವಾರು ಜನರಲ್ಲಿ ಹಲವಾರು ಜನರು ಏನಾಗ್ತಾರೆ, ಹುತಾತ್ಮರಾಗ್ತಾರೆ। ಅವರಲ್ಲಿ ಒಬ್ಬರು ಈ ಮೈಲಾರ ಮಹಾದೇವನವರು। ಅವರ ಜೀವನ ಚರಿತ್ರೆಯನ್ನು ನೀವಿಲ್ಲಿ ಕಾಣಬಹುದು। ಇವರೆಲ್ಲ ಹೋರಾಟ ಮತ್ತು ತ್ಯಾಗದ ಫಲವಾಗಿ ನಮಗೆ 1943 ಆಗಸ್ಟ್ 15 ಸ್ವಾತಂತ್ರ್ಯ ಲಭಿಸಿತು। ಇವರೆಲ್ಲರ ಹೋರಾಟದಿಂದ, ತ್ಯಾಗದಿಂದ 1943 ನಮಗೇನಾಯಿತು, ಆಗಸ್ಟ್ 15 ನಮಗೆ ಸ್ವಾತಂತ್ರ್ಯ ಸಿಕ್ತು। ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಹಿರಿಯರನ್ನು ಸ್ಮರಿಸುವುದು ನಮ್ಮ ಕರ್ತವ್ಯ ಅಲ್ವಾ। ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಹಲವಾರು ಜನರನ್ನು ನಾವು ಸ್ಮರಿಸುವುದು, ಅವರನ್ನು ನೆನಪು ಮಾಡಿಕೊಳ್ಳೋದು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದು ನಮ್ಮ ಕರ್ತವ್ಯ ಆಗಿದೆ. ಪಾಠ ಶುರು ಮಾಡೋಣ. ಭಾರತ ಬ್ರಿಟಿಷರ ಆಡಳಿತಕ್ಕೆ ಸೇರಿದ್ದ ಕಾಲ, ಅವರ ಆಡಳಿತದಿಂದ ಬಿಡಿಸಿಕೊಂಡು ಭಾರತವನ್ನು ಸ್ವತಂತ್ರವಾದ ದೇಶವನ್ನಾಗಿ ಮಾಡಲು ಹಲವಾರು ಭಾರತೀಯರು ಹೋರಾಟ ಮಾಡಿದ್ದರು. ಬ್ರಿಟಿಷರೇನಾಗಿದ್ದರು ನಮ್ಮ ದೇಶವನ್ನು ಆಡಳಿತ ಮಾಡ್ತಾ ಇದ್ದಂಥ ಸಮಯದಲ್ಲಿ, ಅವರ ಆಡಳಿತದಿಂದ ನಮ್ಮ ದೇಶವನ್ನು ಬಿಡಿಸಿಕೊಳ್ಳೋದಕ್ಕೋಸ್ಕರ, ನಮ್ಮ ದೇಶವನ್ನು ಸ್ವಾತಂತ್ರ್ಯ ಮಾಡೋದಕ್ಕೋಸ್ಕರ ಹಲವಾರು ಭಾರತೀಯರು ಹೋರಾಟವನ್ನು ನಡೆಸಿದ್ದಾರೆ. ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಎಂಬುದೊಂದು ಹಳ್ಳಿ. ಆ ಹಳ್ಳಿಯಲ್ಲಿ ದೇಶಭಕ್ತರೊಬ್ಬರು ಭಾಷಣ ಮಾಡುತ್ತಿದ್ದರು. ಎಲ್ಲಿ? ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಅಂತ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ದೇಶಭಕ್ತರು, ಅಂದರೆ ದೇಶಕ್ಕಾಗಿ ಹೋರಾಡಿದವರು, ದೇಶ ಪ್ರೇಮವನ್ನು ಹೊಂದಿದವರನ್ನು ದೇಶಭಕ್ತರು ಅಂತ ಕರಿತೀರಿ. ಅವರ ಭಾಷಣವನ್ನು ಎಲ್ಲಿ ನಡೀತಾ ಇತ್ತು? ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಅನ್ನೋ ಹಳ್ಳಿಯಲ್ಲಿ ಭಾಷಣ ನಡೀತಾ ಇತ್ತು. ಅವರ ಭಾಷಣದಲ್ಲಿ ವಿದೇಶಿ ವಸ್ತ್ರಗಳನ್ನು ತ್ಯಜಿಸಿ ನಮ್ಮ ದೇಶದಲ್ಲೇ ತಯಾರು ಮಾಡಿದ ಬಟ್ಟೆಗಳನ್ನು ತೊಡಬೇಕು, ಅಂದರೆ ಭಾಷಣದಲ್ಲಿ ಯಾವ ಟಾಪಿಕ್ ಇತ್ತು ಅಂತಂದರೆ ವಿದೇಶಿ ವಸ್ತುವನ್ನು, ವಿದೇಶಿ ಬಟ್ಟೆಗಳನ್ನು ನೀವು ತ್ಯಜಿಸಬೇಕು, ಅಂತಂದರೆ ವಿದೇಶದಿಂದ ಬಂದಂತಹ ಬಟ್ಟೆಗಳನ್ನು ನಾವು ಹಾಕೋಬಾರ್ದು. ನಾವು ಯಾವ ಬಟ್ಟೆಯನ್ನು ಹಾಕೋಬೇಕು,
ನಮ್ಮ ದೇಶದಲ್ಲೇ ತಯಾರಿಸಿದ ವಸ್ತ್ರವನ್ನು ಬಟ್ಟೆಯನ್ನು ನಾವು ಹಾಕೋಬೇಕು ಎಂದೆಲ್ಲ ಹೇಳ್ತಾ ಇದ್ದರು. ಆ ಮಾತು ಕೇಳ್ತಿದ್ದ 8 ರಿಂದ 10 ವರ್ಷದ ಒಬ್ಬ ಬಾಲಕ ತನ್ನ ತಲೆ ಮುಟ್ಟಿ ನೋಡ್ತಾನೆ. ಅವನ ತಲೆಯ ಮೇಲೆ ಏನಿತ್ತು? ವಿದೇಶಿ ಟೊಪ್ಪಿ ಇರುತ್ತೆ. ಅವನ ತಲೆ ಮುಟ್ಟಿ ನೋಡಿಕೊಂಡಾಗ ಯಾವ ಬಾಲಕ, ಅವನು ಎಷ್ಟು ವರ್ಷ ಇತ್ತು? 8 ರಿಂದ 10 ವರ್ಷ ಆಗಿತ್ತು. ಆ ಬಾಲಕ ಏನು ಮಾಡ್ತಾನೆ? ಅವನ ತಲೆನ ಮುಟ್ಟಿ ನೋಡ್ಕೊತಾನೆ. ಅವನ ತಲೆ ಮೇಲೆ ವಿದೇಶದಿಂದ ತಯಾರಾಗಿ ಬಂದಂತಹ ಟೊಪ್ಪಿ ಇರುತ್ತೆ. ಕೂಡಲೇ ಟೊಪ್ಪಿಯನ್ನು ತೆಗೆದು ನೆಲಕ್ಕೆ ಎಸಿತಾನೆ. ಅವನು ಏನು ಮಾಡ್ತಾನೆ? ಆ ಹುಡುಗ ಕೂಡಲೇ ತಕ್ಷಣ ಅವನ ತಲೆ ಮೇಲಿದ್ದ ಟೊಪ್ಪಿಯನ್ನು ಬಿಸಾಕ್ತಾನೆ. ಹೀಗೆ ಟೊಪ್ಪಿ ನೆಲಕ್ಕೆಸೆದ ಹುಡುಗನ ಹೆಸರು ಮೈಲಾರ ಮಹಾದೇವ. ಈ ಟೊಪ್ಪಿ ಬಿಸಾಕ್ತಾನಲ್ಲ ಹುಡುಗ, ಆ ಹುಡುಗನ ಹೆಸರು ಮೈಲಾರ ಮಹಾದೇವ. ನೀವಿಲ್ಲಿ ಅವರ ಫೋಟೋವನ್ನು ನೋಡ್ಬೋದು. ಇದೇ ಹುಡುಗ ಅವರು. 8 ಜೂನ್ 1911 ಮೋಟೆಬೆನ್ನೂರಿನಲ್ಲಿ ಅವರು ಜನನ ಆಗುತ್ತೆ. ಅವರ ತಂದೆ ಮಾರ್ತಾಂಡಪ್ಪ ಮಹಾದೇವನ ಅಂತ, ತಾಯಿ ಬಸಮ್ಮ. ಇವರಿಬ್ಬರು ಏನಾಗಿದ್ದರು, ಈ ಹುಡುಗನ ಮೈಲಾರ ಮಹಾದೇವನ ತಂದೆ ತಾಯಿ ಇಬ್ಬರೂ ಕೂಡ ದೇಶಪ್ರೇಮಿಯಾಗಿದ್ದರು. ಆ ಹೊತ್ತಿಗೆ ಬ್ರಿಟಿಷರ ವಿರುದ್ಧವಾಗಿ ಹೋರಾಡ್ತಾ ಇದ್ದ. ಆ ತಾಯಿ ಜೈಲುವಾಸವನ್ನು ಅನುಭವಿಸಬೇಕಾಗತ್ತೆ. ಯಾರ ತಾಯಿ? ನಮ್ಮ ಮೈಲಾರ ಮಹಾದೇವನ್ ಅಯ್ಯನವರ ತಾಯಿ. ಹೋರಾಟ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಕ್ಕಾಗಿ ಅವರು ಜೈಲುವಾಸವನ್ನು ಅನುಭವಿಸಬೇಕಾಗತ್ತೆ. ಆ ತಾಯಿಗೆ ತಕ್ಕ ಮಗ ಆಗಿದ್ದರು ಯಾರು? ಮಹಾದೇವನವರು. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮೋಟೆಬೆನ್ನೂರಿನಲ್ಲಿ ಮುಗಿಸ್ತಾರೆ. ಮುಂದಿನ ವಿದ್ಯಾಭ್ಯಾಸಕ್ಕೆ ಹತ್ತಿರವಿದ್ದ ಹಂಸಭಾವಿಯ ಶಾಲೆಗೆ ಹೋಗ್ತಾರೆ. ಅಂದರೆ ಅವರು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮೋಟೆಬೆನ್ನೂರಿನಲ್ಲೇ ಮುಗಿಸಿ ನೆಕ್ಸ್ಟು ಹೈಸ್ಕೂಲ್ಗೆ ಏನಾಗ್ತಾರೆ, ಮುಂದಿನ ವಿದ್ಯಾಭ್ಯಾಸಕ್ಕೆ ಅವರು ಹಂಸಭಾವಿ ಹತ್ರ ಇರೋ ಒಂದು ಶಾಲೆಗೆ ಹೋಗ್ತಾರೆ. ಆದರೆ ಆತನಿಗೆ ಓದು ಇಷ್ಟ ಆಗೋದಿಲ್ಲ, ಅಂದರೆ ಓದೋದರಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ರುಚಿಸಲಿಲ್ಲ ಅಂತಂದರೆ ಇಂಟ್ರೆಸ್ಟ್ ಇರಲಿಲ್ಲ. ಸ್ವದೇಶಿ ಬಟ್ಟೆಗಳ ವಿಚಾರ ಯಾವಾಗಲೂ ಅವರ ಮನಸ್ಸಿನಲ್ಲಿ ಗುನ್ಗುಡ್ತಾ ಇತ್ತು. ಯಾಕೆ ಅಂತಂದರೆ ಅವರು ಭಾಷಣ ಕೇಳಿರ್ತಾರಲ್ವಾ, ವಿದೇಶಿ ವಸ್ತ್ರವನ್ನು ತ್ಯಜಿಸಿ ಅಂತ ಭಾಷಣ ಮಾಡೋದು ಅವ್ರಿಗೆ ಅದು ಇಂಟ್ರೆಸ್ಟ್ ಆಗಿರುತ್ತೆ, ಅವ್ರಿಗೆ ಇಷ್ಟ ಆಗಿರುತ್ತೆ. ಅವ್ರ ತಲೆಯಲ್ಲಿ ಏನಿರುತ್ತೆ, ಸ್ವದೇಶಿ ಬಟ್ಟೆಗಳ ಅಂತಂದರೆ ನಮ್ಮ ದೇಶದಲ್ಲೇ ತಯಾರಿಸಿದ ಬಟ್ಟೆಗಳನ್ನು ನಾವು ಯಾಕೆ ಮಾಡಬಾರ್ದು ಅಂತ ಅವ್ರ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಮಹಾತ್ಮ ಗಾಂಧೀಜಿ ಖಾದಿ ಬಟ್ಟೆಯ ಬಗ್ಗೆಗೆ ಒಲವು ಹೊಂದಿದ್ದರು. ಎಲ್ಲ ಕಡೆಯಲ್ಲೂ ಈ ವಿಚಾರ ಪ್ರಚಾರ ಮಾಡ್ತಾ ಇದ್ದರು. ಬಾಲಕ ಮಹಾದೇವನಿಗೆ ಖಾದಿ ಬಟ್ಟೆಯನ್ನು ಕುರಿತು ಪ್ರಚಾರ ಮಾಡಬೇಕಂತ ಆಸೆ ಆಗುತ್ತೆ. ಆವಾಗ ಏನು ಮಾಡ್ತಾರೆ, ಮಹಾದೇವ 12-13 ಹರೆಯ, ಅವರಿಗೆ ಎಷ್ಟು ವರ್ಷ ಆಗಿರುತ್ತೆ, 12 ಮತ್ತು 13 ವರ್ಷ ಆಗಿರ್ಬೋದು. ವಿಜಯಪುರ ಜಿಲ್ಲೆಯಲ್ಲಿ ಕಲಾದಗಿ ಎಂಬ ಒಂದು ಗ್ರಾಮ ಇರುತ್ತೆ. ಅಲ್ಲಿ ಆ ಕಾಲದಲ್ಲಿ ಖಾದಿ ಬಟ್ಟೆಯನ್ನು ತಯಾರು ಮಾಡ್ತಾ ಇದ್ದರು. ಮಹಾದೇವ ಅವರು ಅಲ್ಲಿಗೆ ಹೋಗಿ ಅಲ್ಲಿ ಖಾದಿಯನ್ನು ತಯಾರಿಸುವುದು ಹೇಗೆ ಅಂತ ತಿಳ್ಕೊತಾರೆ. ಖಾದಿಯನ್ನು ಹೊತ್ತು ಊರೂರು ತಿರುಗಿ ಮಾರಾಟ ಮಾಡ್ತಾರೆ. ಖಾದಿ ಬಳಕೆಯನ್ನು ಕುರಿತು ಪ್ರಚಾರವನ್ನು ಕೂಡ ಅವರು ನಡೆಸ್ತಾರೆ. ಮಹಾದೇವ ಅವರಿಗೆ ಸಬರಮತಿ ಆಶ್ರಮದಿಂದ ಕರೆ ಬರುತ್ತೆ. ಅಂತಂದರೆ ಆಶ್ರಮಕ್ಕೆ ಬನ್ನಿ ಅಂತ ಯಾರು ಬಂದವರಿಗೆ ವಿಚಾರವನ್ನು ತಿಳಿಸ್ತಾರೆ. ಮಹಾದೇವ ಅಲ್ಲಿಗೆ ಹೋಗ್ತಾರೆ. ಆ ವೇಳೆಗೆ ಆ ಸಮಯದಲ್ಲಿ ಏನಾಗುತ್ತೆ, ಪ್ರಸಿದ್ಧ ದಂಡಿ ಸತ್ಯಾಗ್ರಹ ನಡೀತಾ ಇರುತ್ತೆ. ಗಾಂಧೀಜಿ ಅವರ ಜೊತೆಗೆ ದಂಡಿ ಯಾತ್ರೆಯಲ್ಲಿ ಹೆಜ್ಜೆ ಹಾಕ್ತಾರೆ. ಇವರು ದಂಡಿ ಸತ್ಯಾಗ್ರಹದಲ್ಲಿ ಇವರು ಭಾಗವಹಿಸ್ತಾರೆ. ಸೆರೆಮನೆ ವಾಸವನ್ನು ಕೂಡ ಅವರು, ಆ ಶಿಕ್ಷೆಯನ್ನು ಕೂಡ ಅವರು ಅನುಭವಿಸ್ತಾರೆ. ಮಹಾದೇವ 6 ತಿಂಗಳು ಸೆರೆಮನೆಯಲ್ಲಿ ಕಳಿಬೇಕಾಗುತ್ತೆ. ಸೆರೆಮನೆ ಅಂತಂದರೆ ಜೈಲ್ ಅಂತ. ದಂಡಿಯಾತ್ರೆ ಮುಗಿದು ಮಹಾದೇವ ಹುಟ್ಟೂರಿಗೆ ವಾಪಸ್ ಬರ್ತಾರೆ. ಆ ಹೊತ್ತಿಗಾಗಲೇ ದಂಡಯಾತ್ರೆಯಲ್ಲಿ ಭಾಗವಹಿಸಿದ್ದ ಕರ್ನಾಟಕದ ಸ್ವಾತಂತ್ರ್ಯ ಸೇನಾನಿ ಎಂಬುದಾಗಿ ಅವರಿಗೆ ಹೆಸರು ಬಂದುಬಿಟ್ಟಿರುತ್ತೆ. ಏನಂತ ಹೆಸರು ಬಂದಿರುತ್ತೆ, ಅವರು ದಂಡಯಾತ್ರೆಯಲ್ಲಿ ಭಾಗವಹಿಸ್ತಾರಲ್ವಾ, ಅದರಿಂದ 6 ತಿಂಗಳು ಶಿಕ್ಷೆಯನ್ನು ಕೂಡ ಜೈಲುವಾಸ ಅನುಭವಿಸ್ತಾರೆ. ಅದು ಜೈಲುವಾಸವನ್ನು ಮುಗಿಸ್ಕೊಂಡು ಊರಿಗೆ ಅವರು ಹುಟ್ಟಿದ ಊರಿಗೆ ವಾಪಸ್ ಬಂದಾಗ ಅವರು ಆಗಲೇ ಫೇಮಸ್ ಆಗಿಬಿಟ್ಟಿರ್ತಾರೆ. ಏನಂತ ಅವರ ಹೆಸರು ಬಂದುಬಿಟ್ಟಿರುತ್ತೆ, ಏನಂತ ಬಂದಿರುತ್ತೆ, ದಂಡಯಾತ್ರೆಯಲ್ಲಿ ಭಾಗವಹಿಸಿದ ಕರ್ನಾಟಕದ ಸ್ವಾತಂತ್ರ್ಯ ಸೇನಾನಿ ಅಂತ ಅವ್ರಿಗೆ ಹೆಸರು ಕೂಡ ಬಂದುಬಿಟ್ಟಿರುತ್ತೆ. ಊರಿನಲ್ಲಿ ಮಹಾದೇವ ಅವರಿಗೆ ಅದ್ದೂರಿಯ ಸ್ವಾಗತ ಕೂಡ ಸಿಗುತ್ತೆ. ಮಹಾದೇವ ಏನು ಮಾಡ್ತಾರೆ, ತಮ್ಮ ಹೆಂಡತಿ ಸಿದ್ದಮ್ಮ ಅವರನ್ನು ಸಿದ್ದಮತಿ ಅಂತ ಕರೀತಾ ಇರ್ತಾರೆ. ಸಬರಮತಿಯ ಸುಖವಾಸ ತನಗಷ್ಟೇ ಅಲ್ಲದೆ ಹೆಂಡತಿಗೂ ಆಗಬೇಕು ಅಂತ ಅವರನ್ನು ಸಬರಮತಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಿದ್ದಮ್ಮ ಬ್ರಿಟಿಷ್ ಸರ್ಕಾರಕ್ಕೆ ಅಸಹಕಾರ ನೀಡುವ ಚಳುವಳಿಯನ್ನು ಭಾಗವಹಿಸ್ತಾರೆ. ಅವರು ಕೂಡ ಚಳುವಳಿಯಲ್ಲಿ ಭಾಗವಹಿಸಿ ಅವರು ಕೂಡ ಜೈಲಿಗೆ ಸೇರ್ಕೋತಾರೆ.
ಊರಿಗೆ ಬಂದಿದ್ದ ಮಹಾದೇವ ಇಲ್ಲಿ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿ ಜೈಲು ಸೇರಿದರು. ಹಿಂಡಲಗ ಜೈಲಿನಲ್ಲಿದ್ದಾಗ ಗಾಂಧೀಜಿಯವರು ಅಲ್ಲಿಗೆ ಭೇಟಿ ಕೊಡ್ತಾರೆ. ಮಹಾದೇವರನ್ನು ಕಂಡು ಅವರನ್ನು ಪ್ರೋತ್ಸಾಹ ಕೊಡ್ತಾರೆ. ಮಹಾದೇವರಿಗೆ ಜೈಲಿನಲ್ಲಿ ಬಿಡುಗಡೆ ಆಗುತ್ತೆ. ಹಲವಾರು ಬಾರಿ ಜೈಲಿಗೆ ಹೋಗಿದ್ದರಿಂದ ದೇಹದ ಆರೋಗ್ಯದ ಬಗೆಗೆ ಅವರಿಗೆ ಕಾಳಜಿ ಉಂಟಾಗುತ್ತೆ. ಶಿಸ್ತುಬದ್ಧವಾದ ವ್ಯಾಯಾಮವನ್ನು ಅವರು ಕಲಿಯಬೇಕಂತ ಆಸೆ ಪಡ್ತಾರೆ. ವ್ಯಾಯಾಮವನ್ನು ಕಲಿತಾರೆ. ವ್ಯಾಯಾಮ ಕಲಿಯುವಾಗಲೇ ಔಷಧಗಳ ಶಾಸ್ತ್ರವನ್ನು ಅಭ್ಯಾಸ ಕೂಡ ಅವರು ಮಾಡ್ತಾರೆ. ಅಂತಂದರೆ ಯಾವ ಕಾಯಿಲೆಗೆ ಏನು ಔಷಧಗಳನ್ನ ತಗೋಬೇಕು ಅನ್ನೋ ಅಭ್ಯಾಸವನ್ನು ಕೂಡ ಅವರು ಮಾಡ್ತಾರೆ. ಹಳ್ಳಿಗರಿಗೆ ಅವರು ಸೇವೆ ಮಾಡುವ ಉದ್ದೇಶದಿಂದ ಒಂದು ಆಶ್ರಮವನ್ನು ಕೂಡ ಅವರು ಪ್ರಾರಂಭ ಮಾಡ್ತಾರೆ. ಗಂಡ ಹೆಂಡತಿ ಇಬ್ಬರೂ ಕೂಡ ಸೇವೆಯ ಆಶ್ರಮದಲ್ಲಿ ಸಂಚಾಲಕರಾಗಿ ಚರಕದಿಂದ ನೂಲು ತೆಗಿತಾರೆ. ಗಂಡ ಹೆಂಡತಿ ಇಬ್ಬರು ಒಂದು ಆಶ್ರಮವನ್ನು ಶುರು ಮಾಡ್ತಾರೆ. ಅವರೇನು ಮಾಡ್ತಾರೆ, ಸೇರ್ಕೊಂಡಿಬ್ಬರೂ ಆಶ್ರಮದಲ್ಲಿ ಸಂಚಾಲಕರಾಗಿ, ಅಂತಂದರೆ ನಿಮಗೆ ಚರಕದಲ್ಲಿ ದಾರ ತೆಗೆಯೋದನ್ನು ಹಲವಾರು ಗಾಂಧೀಜಿಯವರ ಫೋಟೋದಲ್ಲಿ ನೋಡಿರ್ಬೋದು. ಆ ಥರ ಅವರು ಕೂಡ ಚರಕದಿಂದ ನೂಲನ್ನು ತೆಗಿತಾ ಇರ್ತಾರೆ. ಪ್ರಕೃತಿ ಚಿಕಿತ್ಸೆ, ವ್ಯಾಯಾಮ ಮುಂತಾದವುಗಳನ್ನು ಹಳ್ಳಿಯ ಜನರಿಗೆ ಅವರು ಅಭ್ಯಾಸ ಮಾಡುತ್ತೆ. ಪ್ರಕೃತಿ ಚಿಕಿತ್ಸೆ ಅಂತಂದರೆ ಮನೆ ಮದ್ದಿನ ಥರ, ತುಳಸಿ ತಿಂದರೆ ಏನು ಉಪಯೋಗ ಆಗುತ್ತೆ, ಇದೇ ರೀತಿ ಮೆಣಸಿನಿಂದ, ಜೀರಿಗೆಯಿಂದ, ಇದೇ ರೀತಿಯಾಗಿ ಪ್ರಕೃತಿ ಚಿಕಿತ್ಸೆ, ಪ್ರಕೃತಿಯಲ್ಲಿ ಸಿಗುವಂತಹ ಎಲೆಗಳು, ಮರಗಳು, ಬೇರುಗಳಿಂದ ಏನೇನು ಉಪಯೋಗ ಇದೆ, ಮತ್ತು ವ್ಯಾಯಾಮ ಎಂತಕ್ಕಾಗಿ ಮಾಡಬೇಕು, ಇಂತಹ ಹಲವಾರು ವಿಷಯಗಳನ್ನು ಹಳ್ಳಿ ಜನರಿಗೆ ಅವರು ಅಭ್ಯಾಸವನ್ನು ಮಾಡಿಸ್ತಾರೆ. ಸೇವಾಶ್ರಮದಲ್ಲಿ ತಯಾರಾಗ್ತಾ ಇದ್ದ ಖಾದಿಯನ್ನು ಅವರು ಊರೂರಿಗೆ ತಗೊಂಡು ಹೋಗಿ ಮಾರಾಟ ಕೂಡ ಮಾಡ್ತಾರೆ. ಮಹಾದೇವನ ಖಾದಿ ಅಂತಲೇ ಇದಕ್ಕೆ ಹೆಸರುವಾಸಿಯಾಗ್ಬಿಡುತ್ತೆ, ಪ್ರಸಿದ್ಧವಾಗ್ಬಿಡುತ್ತೆ. ಇದರ ಜೊತೆಯಲ್ಲಿ ಪತಿ ಪತ್ನಿಯರ ಸ್ವಾತಂತ್ರ್ಯದ ತುಡಿತ ಹೋರಾಟ ಜನಪ್ರಿಯ ಆಗುತ್ತೆ. ಅಂತಂದರೆ ಈ ಗಂಡ ಹೆಂಡತಿ ಇಬ್ಬರಿಗೂ ನಮ್ಮ ದೇಶ ಸ್ವಾತಂತ್ರ್ಯವಾಗಬೇಕು ಅನ್ನುವಂಥ ಆಸೆ ತುಂಬ ಇರುತ್ತೆ. ಅದರಿಂದ ಇವರು ಏನು ಮಾಡ್ತಾರೆ, ಹೋರಾಟವನ್ನು ನಡೆಸ್ತಾರೆ. ಅದರಿಂದ ಇವರು ಜನಪ್ರಿಯತೆಯನ್ನು ಕೂಡ ಪಡ್ಕೊತಾರೆ. ಊರಿನ ಜನರು ಇವರ ಗುಣಗಾನವನ್ನು ಮಾಡ್ತಾರೆ. ಏನಂತ, ಚಿಕ್ಕ ವಯಸ್ಸಿದ್ರೂ ಒಳ್ಳೆ ಚೊಕ್ಕ ಮಾತನಾಡ್ತಾನ, ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಂಗ, ನಕ್ಕರೊಂದು ಚೆಂದ ಅವನು, ನುಡಿದರೊಂದು ಚೆಂದ ನಮಗೆ ಸಿಕ್ಕೋದಿಲ್ಲೋ ಇಂಥ ಚೊಕ್ಕ ಬಂಗಾರದಂಥವ. ಅಂತಂದರೆ ಚಿಕ್ಕವನಿದ್ರೂ ಕೂಡ ಅವನು ಮಾತು ಏನಾಗಿದೆ, ಒಳ್ಳೆ ಚೊಕ್ಕವಾಗಿದೆ, ನೀಟಾಗಿದೆ, ಒಳ್ಳೆಯ ಮಾತುಗಳನ್ನು ಆಡ್ತಾನೆ ಅಂತ. ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಂಗೆ, ಹೆಂಗಿರುತ್ತೆ ಆ ಮಾತುಗಳು ಕೇಳಲಿಕ್ಕೆ ಅಂತಂದರೆ, ಹಕ್ಕಿ ತನ್ನ ಮುದ್ದು ಮುದ್ದು ಮರಿಗಳಿಗೆ ಮುತ್ತು ಕೊಟ್ಟ ಹಾಗೆ ಇರುತ್ತೆ ಅವನ ಮಾತು ಅಂತ. ನಕ್ಕರೊಂದು ಚೆಂದ ಅವನು, ನುಡಿದರೊಂದು ಚೆಂದ ಅವನು, ಅವನು ನಕ್ಕದ್ರನೇ ತುಂಬ ಚೆಂದ, ಅವನ ಮಾತುಗಳೇ ತುಂಬ ಚೆಂದ. ಸಿಕ್ಕೋದಿಲ್ಲೋ ಇಂಥ ಚೊಕ್ಕ ಬಂಗಾರದಂಥವ, ಇಂತಹ ಮನುಷ್ಯ, ಇಂತಹ ಬಂಗಾರದಂಥ ಮನುಷ್ಯ ನಮಗೆ ಸಿಗೋದಿಲ್ಲ ಅಂತ ಹಳ್ಳಿ ಜನರು ನಮ್ಮ ಈ ಸ್ವಾತಂತ್ರ್ಯ ಹೋರಾಟಗಾರನಾದ ಮಹಾದೇವನಿಗೆ ಕರೀತಾರೆ. ಸ್ವಾತಂತ್ರ್ಯ ಹೋರಾಟ ದಿನೇ ದಿನೇ ಬೆಳೀತಾ ಹೋಗುತ್ತೆ. 1942ರಲ್ಲಿ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂದು ಘೋಷಣೆಯನ್ನು ಕೂಡ ಅವರು ಮಾಡ್ತಾರೆ. ದೇಶದೆಲ್ಲೆಡೆ ಗಾಂಧೀಜಿಯವರ ಘೋಷಣೆಗೆ ಭಾರತೀಯರ ಬೆಂಬಲ ಸಿಗುತ್ತೆ. ದಕ್ಷಿಣ ಭಾಗದ ಈ ಚಳುವಳಿಗೆ ಮೈಲಾರ ಮಹಾದೇವ ನೇತೃತ್ವ ವಹಿಸ್ತಾರೆ. ಅಂತಂದರೆ ಮೈಲಾರ ಮಹಾದೇವನವರು ದಕ್ಷಿಣ ಭಾರತದಲ್ಲಿ ನಡೀತಾ ಇದ್ದ ಚಳುವಳಿಯ ಮುಖ್ಯಸ್ಥರಾಗಿ ಇವರು ನೇಮಕ ಆಗ್ತಾರೆ. ಹಳ್ಳಿ ಹಳ್ಳಿಗಳಲ್ಲಿ ತಿರುಗಿ ಗಾಂಧೀಜಿಯವರ ಘೋಷಣೆಯನ್ನು ಇವರು ಪ್ರಚಾರ ಮಾಡ್ತಾರೆ. ಅವರ ಮಾತುಗಳು, ದೇಶಭಕ್ತಿಗಳು ಬಡಿದೆಪ್ಪಿಸ್ತಾ ಇರುತ್ತೆ. ಅವರ ಮಾತುಗಳು ಹೇಗಿರುತ್ತೆ ಅಂತಂದರೆ, ಎಂಥವರಾದ್ರೂ ನಮ್ಮ ದೇಶಕ್ಕಾಗಿ ಹೋರಾಡಬೇಕು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಬೇಕು ಅಂತ ನಮಗೇನು ಮಾಡುತ್ತೆ, ಇನ್ಸ್ಪಿರೇಷನ್ ಕೊಡ್ತಾ ಇರುತ್ತೆ ಅವರ ಮಾತುಗಳು. ಬ್ರಿಟಿಷರು ಭಾರತ ಬಿಟ್ಟು ತೊಲಗಬೇಕಾದರೆ ಅವರು ನಡೆಸುತ್ತಿದ್ದ ಆಡಳಿತಕ್ಕೆ ಧಕ್ಕೆ ಉಂಟು ಮಾಡಬೇಕಲ್ವಾ. ಅವರು ನಮ್ಮ ದೇಶದಲ್ಲಿ ಅನೇಕ ಉದ್ಯೋಗಗಳನ್ನು ಮಾಡ್ತಾಯಿದ್ರು, ಬಿಸ್ನೆಸ್ಗಳನ್ನ ಮಾಡ್ತಾಯಿದ್ರು. ಅವ್ರು ಇಲ್ಲಿಂದ ಹೋಗಬೇಕು ಅಂತಂದರೆ ನಾವೇನು ಮಾಡಬೇಕು, ಅವರ ಆಡಳಿತ ನಿಲ್ಲಬೇಕು ಅಂತಂದರೆ ಅವರ ಬಿಸ್ನೆಸ್ಸನ್ನು ಹಾಳು ಮಾಡಬೇಕು, ಆಡಳಿತವನ್ನು ನಾವು ಹಾಳು ಮಾಡಬೇಕು, ಸಾಧ್ಯವಿಲ್ಲ ಎನಿಸಬೇಕಿತ್ತು. ಅಂದರೆ ಅವರು ಆಡಳಿತ ಮಾಡೋಕ್ಕಾಗೋದಿಲ್ಲ ಅಂತಂದರೆ ತಾನೇ ನಾವು ಸ್ವಾತಂತ್ರ್ಯ ಪಡ್ಕೊಳ್ಳೋದಕ್ಕೆ ಸಾಧ್ಯ, ನಮ್ಮ ದೇಶವನ್ನು ಬಿಟ್ಟು ಅವರು ಹೋಗೋದಕ್ಕೆ ಸಾಧ್ಯ ಅಂತ ಮಹಾದೇವ ತಮ್ಮ ಸಂಗಡರೊಂದಿಗೆ ಇಂಥ ಸಾಹಸಕ್ಕೆ ಅಣಿಯಾಗ್ತಾರೆ. ಏನಂತ ಅಣಿಯಾಗ್ತಾರೆ, ರೈಲು ಓಡಾಟದ ಮೇಲೆ ಇವರು ಗಮನ ಇರುತ್ತೆ. 700 ಎಂಬಲ್ಲಿ ರೈಲು ನಿಲ್ದಾಣವನ್ನು ಬ್ರಿಟಿಷ್ ಪೊಲೀಸರಿಗೆ ಗೊತ್ತಾಗದಂತೆ ಅವರೇನು ಮಾಡ್ತಾರೆ, ಸುಟ್ಟು ಹಾಕ್ಬಿಡ್ತಾರೆ. ಹೊನ್ನತ್ತಿ ಎಂಬಲ್ಲಿ ಪೊಲೀಸರ ಬಂದೂಕು ಅಪಹರಿಸ್ಬಿಡ್ತಾರೆ ಅವರು. ಅಂತಂದರೆ ಹೊನ್ನತ್ತಿ ಎಂಬಲ್ಲಿ ಇವರು ಏನು ಮಾಡ್ತಾರೆ, ಪೊಲೀಸರು ತಂದಿದ್ದಂತಹ ಬಂದೂಕು ಗನ್ನನ್ನು ಅವರೇನು ಮಾಡ್ತಾರೆ, ಕದ್ದು ಬಿಡ್ತಾರೆ. ಬಾಳೆಹೊನ್ನೂರಿನ ಪೊಲೀಸ್ ಕೇಂದ್ರವನ್ನು ಅವರೇನು ಮಾಡ್ತಾರೆ, ಮಹಾದೇವನವರು ಸುಟ್ಟು ಹಾಕ್ಬಿಡ್ತಾರೆ.
ಮಹಾದೇವ ಮತ್ತು ಸಂಗಡಿಗರ ಈ ಕೃತ್ಯಗಳಿಂದ ಇವರ ಈ ಕೆಲಸಗಳಿಂದ ಬ್ರಿಟಿಷರ ಸರ್ಕಾರ ಏನಾಗುತ್ತೆ ನಡಗಿ ಹೋಗುತ್ತೆ ತುಂಬ ಭಯಪಟ್ಬಿಡುತ್ತೆ ಮಹಾದೇವಪ್ಪನವರ ಹಿಡಿದು ಕೊಟ್ಟವರಿಗೆ ಬಹುಮಾನ ಘೋಷಿಸ್ತಾರೆ ಈ ಮಹಾದೇವರವರು ಯಾರು ಹಿಡ್ಕೊಡ್ತಾರೋ ಅವರಿಗೆ ಬಹುಮಾನ ಕೊಡ್ತೀವಿ ಅಂತ ಅವರು ಅನೌನ್ಸ್ಮೆಂಟ್ ಮಾಡ್ತಾರೆ ಹಗಲಿರುಳೆನ್ನದೆ ಬ್ರಿಟಿಷ್ ಪೊಲೀಸರು ಮಹಾದೇವ ಮತ್ತು ಅವರ ತಂಡದವರಿಗೆ ಅಂತಂದರೆ ಗ್ರೂಪಿನವರಿಗೆ ಹುಡುಕಾಟವನ್ನು ನಡೆಸ್ತಾರೆ ಅವರು ಹಾವೇರಿ ಜಿಲ್ಲೆಯ ಹೊಸ ರೀತಿಯಲ್ಲಿ ಕಂದಾಯವನ್ನು ಬಲವಂತವಾಗಿ ವಸೂಲು ಮಾಡಿ ಜನರನ್ನು ಹಿಂಸಿಸುತ್ತಿದ್ದ ಸರ್ಕಾರ ಕೇಂದ್ರ ಇತ್ತು ಎಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಹೊಸರಿತ್ತಿ ಅನ್ನೋ ಗ್ರಾಮದಲ್ಲಿ ಕಂದಾಯವನ್ನು ಏನು ಮಾಡ್ತಾಯಿದ್ರು ಟ್ಯಾಕ್ಸ್ ಅಂತ ಅಂತೀವಲ್ಲ ಇವಾಗ ನಾವು ಕಂದಾಯವನ್ನು ಏನು ಮಾಡ್ತಾಯಿದ್ರು ಬ್ರಿಟಿಷರು ಬಲವಂತವಾಗಿ ಜನರನ್ನು ಹಿಂಸೆ ಕೊಟ್ಟು ವಸೂಲಿ ಮಾಡ್ತಾ ಇದ್ದ ಅಂತಹ ಒಂದು ಕೇಂದ್ರ ಇರುತ್ತೆ ಅದನ್ನು ಆಕ್ರಮಿಸಿಕೊಳ್ಳಬೇಕೆಂದು ನಿರ್ಧಾರವನ್ನು ಮಾಡ್ತಾರೆ ತಮ್ಮೊಟ್ಟಿಗೆ ಇದ್ದ ಪತ್ನಿ ಸಿದ್ದಮ್ಮನವರನ್ನು ಮತ್ತು ಮಗಳಾದ ಕಸ್ತೂರಿ ದೇವಿಯನ್ನು ಅವರು ಹುಬ್ಬಳ್ಳಿಗೆ ಕಳಿಸ್ಕೊಟ್ಬಿಡ್ತಾರೆ 1942 April 1 ಬೆಳಗಿನ ಸಮಯ ಏನು ಮಾಡ್ತಾರೆ ಹೊಸ ರೀತಿಯ ಸಮೀಪದ ವೀರಭದ್ರ ದೇವಸ್ಥಾನದಲ್ಲಿ ಪೊಲೀಸರು ತುಕಡಿ ಇತ್ತು ಆಯಿತಾ ಅದರ ಪಕ್ಕದಲ್ಲೇ ಖಜಾನೆ ಇತ್ತು ಅಂತಂದರೆ ಖಜಾನೆ ಅಂದರೆ ನಿಮಗೆ ಗೊತ್ತಿರುತ್ತೆ ದೊಡ್ಡ ಬಾಕ್ಸ್ ಇರುತ್ತೆ ಅದರಲ್ಲಿ ಚಿನ್ನ ಬೆಳ್ಳಿ ದುಡ್ಡೆಲ್ಲ ಇಟ್ಟಿರ್ತಾರೆ ಮಹಾದೇವ ತನ್ನ ಸಂಗಡಿಗರೊಂದಿಗೆ ಮುತ್ತಿಗೆ ಹಾಕ್ತಾರೆ ಅಂದರೆ ಅಲ್ಲಿ ಆಕ್ರಮಣ ಮಾಡ್ತಾರೆ ಮಹಾದೇವ ಅವರ ಧೈರ್ಯಕ್ಕೆ ಹೆದರಿ ಹಲವು ಪೊಲೀಸರು ಏನು ಮಾಡ್ತಾರೆ ಅಲ್ಲಿಂದ ಓಟ ಕೀಳ್ತಾರೆ ಅಂದರೆ ಓಡಿ ಹೋಗ್ತಾರೆ ಮಹಾದೇವ ಖಜಾನೆಯ ಬೀಗ ಮುರಿಯುವುದರಲ್ಲಿ ನಿರತರಾಗ್ತಾರೆ ಅಂದರೆ ಆ ಖಜಾನೆಯ ಬೀಗವನ್ನು ಒಡೆಯೋದರಲ್ಲಿ ಇಂಟ್ರೆಸ್ಟಾಗಿರ್ತಾರೆ ಅವರು ಆ ಕೆಲಸದಲ್ಲಿ ತೊಡಗಿರ್ತಾರೆ ಅಡಗಿ ಕುಳಿತಿದ್ದ ಒಬ್ಬ ಪೊಲೀಸ್ ಏನು ಮಾಡ್ತಾನೆ ಮಹಾದೇವನ ಎದುಗಿ ಗುಂಡು ಹೊಡೆದು ಬಿಡ್ತಾನೆ ಮಹಾದೇವ ಏನು ಮಾಡ್ತಾರೆ ರಕ್ತದ ಮಡಿಲಿನಲ್ಲಿ ಬಿದ್ದು ಅವರ ಸಂಗಡಿಗರ ಗುಂಡು ಹೊಡೆದ ಪೊಲೀಸರನ್ನು ಹೊಡೆಯಲು ಹೋಗ್ತಾರೆ ಪೊಲೀಸ್ ಒಬ್ಬ ಗುಂಡು ಶೂಟ್ ಮಾಡಿಬಿಡ್ತಾನಲ್ವಾ ಮಹಾದೇವ ಅವರಿಗೆ ಅವರ ಸಂಗಡಿಗರು ಏನು ಮಾಡ್ತಾರೆ ಮಹಾದೇವನ ಸಂಗಡಿಗರು ಆ ಪೊಲೀಸರನ್ನು ಹೊಡೆಯೋದಕ್ಕೆ ಹೋಗ್ತಾರೆ ನಮ್ಮದು ಅಹಿಂಸಾತ್ಮಕ ಹೋರಾಟ ಅವಾಗ ಏನು ಹೇಳ್ತಾರೆ ಮಹಾದೇವನವರು ನಮ್ಮ ಹೋರಾಟ ಯಾವ ರೀತಿಯಾಗಿದೆ ಅಹಿಂಸಾತ್ಮಕ ಹೋರಾಟವಾಗಿದೆ ಯಾರಿಗೂ ನೀವು ಹಿಂಸೆಯನ್ನು ಕೊಡಬಾರದು ಪೊಲೀಸರನ್ನು ಕೊಲ್ಲಬೇಡಿ ಹಿಂಸೆ ಮಾಡಬೇಡಿ ಅಂತ ಮಹಾದೇವ ತಮ್ಮ ಸಂಗಡಿಗರಿಗೆ ತಡೀತಾರೆ ಅವರು ಮಹಾದೇವನ ಉಸಿರಾಟ ನಿಂತು ಹೋಗುತ್ತೆ ದೇಶದೆಲ್ಲೆಡೆ ಈ ಸುದ್ದಿ ಹರಡುತ್ತೆ ಪತ್ನಿ ಸಿದ್ದಮ್ಮ ಗಂಡನ ಬಲಿದಾನದ ತ್ಯಾಗವನ್ನು ಧೈರ್ಯವಾಗಿ ಎದುರಿಸ್ತಾರೆ ಮಹಾದೇವರಿಗಾಗಿ ದೇಶ ಮರುಗುತ್ತೆ ತುಂಬ ಬೇಜಾರು ಮಾಡ್ಕೊತಾರೆ ದೇಶದವರು ಈ ಮರುಕ ಹಾಳಾಗಿ ಹರಿಯುತ್ತದೆ ಅವರು ಸತ್ತು ಹೋದ ತೀರಿ ಹೋದ್ದರಿಂದ ಅದರ ನೋವು ಜನರಿಗೆ ಏನಾಗಿ ಹೊರಬರುತ್ತೆ ಅಂತಂದರೆ ಒಂದು ಹಾಡಾಗಿ ಹೊರಬರುತ್ತೆ ಯಾವ ರೀತಿಯ ಹಾಡು ನೋಡಿ ಭಾರತ ದೇಶದ ಬಂಧ ವಿಮೋಚನೆಗೆ ಭಾರಿ ಕಷ್ಟವ ಸೋಸಿದರು ತಾರುಣ್ಯವೆಲ್ಲವ ತುರಂಗದಲ್ಲಿ ಕಳೆದು ಮಡಿದ ಮಹಾಶೂರ ಮೈಲಾರರು ತುಂಟರ ತುಂಟನು ಭಂಟರ ಭಂಟನು ಸಾತ್ವಿಕರೊಳಗೆ ಸರದಾರ ದಿಟ್ಟಿನ ಹೆಸರನ್ನು ಹುಟ್ಟಿದ ಕೂಸಿಗೆ ಇಟ್ಟರು ತೀರದು ಉಪಕಾರ ಇದರ ಅರ್ಥ ನೋಡಿ ಭಾರತ ದೇಶಕ್ಕೆ ಬಂಧ ಅಂದರೆ ಬಂಧ ಅಂತಂದರೆ ಭಾರತ ದೇಶಕ್ಕೆ ಬಂದಿದ್ದಂತಹ ಕಷ್ಟ ಬಂಧನಕ್ಕಾಗಿ ವಿಮೋಚನೆಗೆ ಭಾರಿ ಕಷ್ಟವನ್ನು ಇವರು ಪಟ್ಟವರು ತಾರುಣ್ಯವೆಲ್ಲವ ಅಂತಂದರೆ ಅವರ ಯೌವನವೆಲ್ಲವನ್ನು ಅವರು ತುರಂಗದಲ್ಲಿ ಕಳೆದು ಅಂದರೆ ಈ ಹೋರಾಟದಲ್ಲಿ ಕಳೀತಾರೆ ಮಡಿದ ಮಹಾಶೂರರು ಯಾರು ನಮ್ಮ ಮೈಲಾರರು ಅಂತ ತುಂಟರಿಗೆ ತುಂಟರು ಇವರು ಬಂಟರಿಗೆ ಬಂಟನು ಇವರು ಅಂದರೆ ತುಂಟರು ಅಂತಂದರೆ ತೊಂದರೆ ಕೊಟ್ಟವರಿಗೆ ತೊಂದರೆ ಕೊಡುವಂಥವರು ಒಳ್ಳೆಯವರಿಗೆ ಇವರು ಒಳ್ಳೆಯವರು ಅಂತ ಸಾತ್ವಿಕರೊಳಗೆ ಸರದಾರ ಸಾತ್ವಿಕತೆಯನ್ನು ಹೊಂದಿದವರಲ್ಲಿ ಇವನು ಒಬ್ಬ ಸರದಾರ ಅಂತ ಸರದಾರ ಅಂತಂದರೆ ಯಜಮಾನ ದಿಟ್ಟನ ಹೆಸರನ್ನು ಹುಟ್ಟಿದ ಕೂಸಿಗೆ ಇಟ್ಟರು ತೀರದು ಉಪಕಾರ ದಿಟ್ಟನ ಹೆಸರು ಅಂತಂದರೆ ಈತನ ದಿಟ್ಟ ಯಾರು ಇಲ್ಲಿ ಮೈಲಾರರು ದಿಟ್ಟ ಅಂತಂದರೆ ಧೈರ್ಯವಂತ ಸಾಹಸವಂತ ಅಂತ ಇವನ ಹೆಸರನ್ನು ಹುಟ್ಟಿದ ಕೂಸು ಅಂತಂದರೆ ಆಗ ತಾನೇ ಹುಟ್ಟಿದ ಕೂಸಿಗೆ ಆತನ ಹೆಸರನ್ನು ಇಟ್ಟರೂ ಕೂಡ ಅವನು ನಮ್ಮ ದೇಶಕ್ಕಾಗಿ ಮಾಡಿದ ಉಪಕಾರ ತೀರೋದಿಲ್ಲ ಅಂತ ಈ ಹಾಡಿನ ಅರ್ಥ ನೋಡಿ ಆಶಯ ನೋಡಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರನ್ನು ಸ್ವಾತಂತ್ರ್ಯ ಯೋಧರು ಅಂತ ಕರೀತಾರೆ ಒಂದು ಉದ್ದೇಶಕ್ಕಾಗಿ ತಮ್ಮ ಬದುಕನ್ನೇ ಮೀಸಲಾಗಿಟ್ಟ ಇಂತಹ ಯೋಧರು ಭಾರತದಲ್ಲಿ ಹಲವಾರು ಮಂದಿ ಇದ್ದಾರೆ ದೇಶವೇ ಮುಖ್ಯ ಅದರ ಮುಂದೆ ಉಳಿದೆಲ್ಲವೂ ಗೌಣ ಅಂತಂದರೆ ಎಲ್ಲ ವೇಸ್ಟು ಅಂತ ದೇಶದ ಉಳಿವಿಗಾಗಿ ಎಂತಹ ತ್ಯಾಗ ಕೂಡ ಸಿದ್ಧರಾಗಿದ್ದವರು
ಈ ಹಿರಿಯರು ಸ್ವಾರ್ಥವನ್ನು ಮರೆತು ದೇಶದ ಪ್ರಗತಿಯನ್ನೇ ಮುಖ್ಯ ಗುರಿಯನ್ನಾಗಿಸಿಕೊಂಡವರಿವರು. ಇಂತಹ ಅಸಂಖ್ಯಾತ ಯೋಧರನ್ನು ನಾವು ಕೃತಜ್ಞತೆಯಿಂದ ಸ್ಮರಿಸಬೇಕು. ಸ್ವಾತಂತ್ರ್ಯ ಯೋಧರ ಹೋರಾಟದಿಂದ ಸ್ವಾತಂತ್ರ್ಯ ಪಡೆದಿದ್ದೇವೆ ನಾವು. ಸೈನಿಕರ ಪೊಲೀಸರ ಸೇವಾ ನಿಷ್ಠೆಯಿಂದ ನಾವು ನಾಡಿನೊಳಗೆ ನೆಮ್ಮದಿಯಿಂದ ಇದ್ದೀವಿ ಅಲ್ವಾ. ಸೈನಿಕರು ನಮ್ಮ ದೇಶವನ್ನು ಕಾಯ್ತಾ ಇದ್ದಾರೆ. ಅವರಿಂದ ನಾವೇನು ಮಾಡಿದ್ದೀವಿ, ಅವರಿಂದ ಪೊಲೀಸರಿಂದ ನಾವು ನೆಮ್ಮದಿಯಾಗಿ ಇದ್ದೀವಿ, ಬದುಕಿದ್ದೇವೆ. ನಮ್ಮ ಮೇಲೆ ಎಷ್ಟು ಜನರ ಋಣ ಇದೆ ಅಲ್ವಾ. ಸೈನಿಕರ ಋಣ ಇದೆ, ಅನ್ನದಾತರ ಋಣ ಇದೆ, ಪೊಲೀಸರ ಋಣ ಇದೆ ಅಲ್ವಾ. ಇದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ದೇಶಕ್ಕೆ ನಮ್ಮ ಕೈಲಾದಂತಹ ಸಹಾಯವನ್ನು, ಏನು ಬೇಡ ನಮ್ಮ ದೇಶವನ್ನು ನಾವು ಕ್ಲೀನಾಗಿ ಇಟ್ಕೊಂಡ್ರೆ ಅದೇ ನಮ್ಮ ದೇಶಕ್ಕಾಗಿ ಮಾಡುವಂತಹ ಒಂದು ಕೆಲಸ ಆಗಿದೆ. ಸೊ ಇಷ್ಟು ಮೈಲಾರ ಮಹಾದೇವ ಪಾಠದ ಅರ್ಥ. ನೋಡಿ ಇಲ್ಲಿ ಪದಗಳ ಅರ್ಥ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟು ಇದೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ, ಒಂದ್ಸಲ ನೀವು ಓದ್ಕೊಳ್ಳಿ ಆಯಿತಾ. ಅಸಹಾಯಕಾರ ಚಳುವಳಿ, ಸತ್ಯಾಗ್ರಹ, ಸಬರಮತಿ ಆಶ್ರಮ, ದಂಡಿಯಾಸ ಸತ್ಯಾಗ್ರಹ, ಇವೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಇದೆ. ಓದಿ ಒಂದ್ಸಲ, ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ನಾನು ನಿಮಗೆ ಕಾಮೆಂಟ್ ಮುಖಾಂತರ ಕೇಳಿ ಕ್ವಶನ್ನು ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆ, ಸೊ ಇಷ್ಟು ಈ ಪಾಠದ ಎಕ್ಸ್ಪ್ಲನೇಷನ್ನು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಇದರ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನಿಮಗೆ ಕೊಡ್ತೀನಿ. ಆಯಿತಾ? ಓಕೆ ಮಕ್ಕಳ, ಎಲ್ಲ ಚೆನ್ನಾಗಿ ಓದಿ. ಟೇಕ್ ಕೇರ್, ಬಾಯ್.